ಕಲಬುರಗಿಯ ಬಿಜೆಪಿ ಪಾಳೆಯದಲ್ಲಿ ಬ್ಯಾನರ್ ಪಾಲಿಟಿಕ್ಸ್ ಶುರುವಾಗಿದೆ ಅಂತ ಹೇಳಲಾಗ್ತಾ ಇದೆ. ರಾಷ್ಟ್ರೀಯ ನಾಯಕರು ಇದ್ದಂತ ಬ್ಯಾನರ್ ಅನ್ನ ಕಿತ್ತಾಕಿರುವಂತ ಆರೋಪ ಕೇಳಿ ಬಂದಿದೆ. ಅಲ್ಲಿನ ಸ್ಥಳೀಯ ಶಾಸಕರ ಬೆಂಬಲಿಗರು ಈ ರೀತಿಯಾಗಿ ಬ್ಯಾನರ್ ಅನ್ನ ಕಿತ್ತಾಕಿದ್ದಾರೆ ಅಂತ ಹೇಳಿ ಗಂಭೀರವಾದಂತ ಆರೋಪ ಕೇಳಿ ಬಂದಿದ್ದು. ಬಿಜೆಪಿಯ ಆಳಂದ ವಿಧಾನಸಭಾ ಕ್ಷೇತ್ರದ ಶಾಸಕ ಸುಭಾಷ್ ಗುತ್ತೇದಾರ್ ವಿರುದ್ಧ ಈಗ ಆರೋಪ ಕೇಳಿ ಬಂದಿದ್ದು. आरोप ऐन बीजेपी विजय संकल्प यात्र हाकल ब्यनर हरिद हाकल अंत आरोप यात्रा ब्यनर किाकल है अब शासक शासक बेबलीगर अंत गंभीर वाद आरोप पोलिस ठानी दूर कूड़ा दाखल है नायक फोटो इवंत ब्यनर कि कृत्यवेसल है बीजेपी शासक सुभाष गुत्तेदार विरुद्ध ಭೀಮಶಂಕರ್ ಪಾಟೀಲ್ ಅನ್ನೋರು ದೂರನ್ನ ದಾಖಲು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಫ್ರೀಡಂ ಆಪಲ್ ಕಲ್ತು ನಾಟಿ ಕೋಳಿ ಸಾಕಾಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ನಾಟಿ ಕೋಳಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಜರಂಗಿ. ಬಜರಂಗಿ, ಏನಿದು ಈ ಬ್ಯಾನರ್ ಪಾಲಿಟಿಕ್ಸ್? ನಗೇದ್ ಬಾಬು, ಈಗಲೇ ಚುನಾವಣೆ ಹತ್ತಿರ ಆಗ್ತಾ ಇದ್ದಂತೆ ಬಿಜೆಪಿ ಕೂಡ ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಏರೋದಕ್ಕಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಬಿಜೆಪಿ ವಿಜಯ ಸಂಕಲ್ಪ ಯಾತ್ರೆ ಹಮ್ಮಿಕೊಂಡಿತ್ತು. ಅದೇ ರೀತಿಯಾಗಿ ಬಿಎಸ್ ಯಡಿಯೂರಪ್ಪ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲೂ ಮೊನ್ನೆ 6ನೇ ತಾರೀಕು ಒಂದು ಬೃಹತ್ ಆದ ಒಂದು ಯಾತ್ರೆಯ ಸಮಾವೇಶ ಹಮ್ಮಿಕೊಂಡಿತ್ತು. ಸಮಾವೇಶ ಇರೋ ಹಿನ್ನೆಲೆಯಲ್ಲಿ ಆಳಂದ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಆಗಿರತಕ್ಕಂತ ಭೀಮಶಂಕರ್ ಪಾಟೀಲ್ ಅವರು ಕೂಡ ಸ್ವಾಗತ ಕೋರುವಂತ ಬ್ಯಾನರ್ ಗಳನ್ನು ಹಾಕಿದ್ರು. ಆಳಂದ ಪಟ್ಟಣದ ಆರ್ಟಿಒ ಚೆಕ್ ಪೋಸ್ಟ್ ಇಂದಾಗಿ ಐಬಿ ವರೆಗೂ ಬಜರಂಗಿ ಮತ್ತೆ ನಿಮ್ಮನ್ನ ಸಂಪರ್ಕ ಹಾಗೆ ಸಂಪರ್ಕದಲ್ಲಿದೆ. ಈಗ ಖುದ್ದು ದೂರುದಾರರಾದಂತ ಭೀಮಶಂಕರ್ ಪಾಟೀಲ್ ಅವರು ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಭೀಮಶಂಕರ್ ಪಾಟೀಲ್ ಅವರೇ, ನೀವು ಪೊಲೀಸ್ ಠಾಣೆಗೆ ತೆರಳಿ ದೂರನ್ನ ಕೊಟ್ಟಿದ್ದೀರಿ, ಏನಿದು ಆರೋಪ? ಇಲ್ಲ, ನಾನು ಕಳೆದ 2 ವರ್ಷಗಳಿಂದ ನಮ್ಮ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿ ಪಕ್ಷದ ಸಂಘಟನೆ ಚಟುವಟಿಕೆಗಳನ್ನ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೆ. ಪಕ್ಷದ ವಿಜಯ ಸಂಕಲ್ಪ ಯಾತ್ರೆಗೆ ಸ್ವಾಗತ ಮಾಡಬೇಕು ಅಂತ ಹೇಳಿ ನಮ್ಮ ರಾಷ್ಟ್ರೀಯ ನಾಯಕರ ಭಾವಚಿತ್ರಗಳನ್ನು ಬಳಸಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳಾದಂತ ಬಸವರಾಜ ಬೊಮ್ಮಾಯಿ, ನಿಕಟಪೂರ್ವ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಬಿಎಸ್ ಯಡಿಯೂರಪ್ಪನವರಿಗೆ ಸ್ವಾಗತ ಅಂತ ಹೇಳಿ ನಾನು ಒಂದು 50-55 ಬ್ಯಾನರ್ ಗಳನ್ನು ಹಾಕಿದ್ದೀವಿ. ಆ ಶಾಸಕರು ಮತ್ತು ಅವರ ಸುಪುತ್ರ ಅವರ ಬೆಂಬಲಿಗರು ಸೇರಿಕೊಂಡು ಆ ಬ್ಯಾನರ್ ಗಳನ್ನೆಲ್ಲ ಹರಿದು ಬ್ಲೇಡ್ ಇಲ್ಲಿ ಕುಯ್ದು ರಸ್ತೆಗಳಲ್ಲಿ ಬಿಸಾಕಿ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದನ್ನ ನಾನು ಪಕ್ಷದ ಸಂಘಟನೆ ಮತ್ತೆ ಸಿದ್ಧಾಂತಕ್ಕೆ ಬದ್ಧನಾಗಿ ಕೆಲಸ ಮಾಡುವವನಾಗಿರುವುದರಿಂದ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡಿರುವುದು ಸಹಿಸಿಕೊಳ್ಳಕ ಆಗದೆ ನಾನು ಆಳಂದ ಠಾಣೆಯಲ್ಲಿ ದೂರನ್ನ ಕೊಟ್ಟು ಈ ಕೃತ್ಯ ಮಾಡಿದವರು ಮತ್ತೆ ಮಾಡಿಸಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿ ನಾನು ದೂರು ಕೊಟ್ಟದ್ದು ನಿಜ. ಯಾಕಂದ್ರೆ ಈಗ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಬ್ಯಾನರ್ ಗಳನ್ನ ಸಾಮಾನ್ಯ ಕಾರ್ಯಕರ್ತರು ಹಾಕ್ಬೋದು ಸ್ವಾಗತಕ್ಕಾಗಿ, ಪಕ್ಷದ ಸ್ವಾಗತಕ್ಕಾಗಿ ಬ್ಯಾನರ್ ಹಾಕೋದು ತಪ್ಪಲ್ಲ. ಇವರು ಗುಂಡಾಗಿರಿಯಿಂದ ಸರ್ವಾಧಿಕಾರಿಯಿಂದ ಬ್ಯಾನರ್ ಗಳನ್ನ ಕೂಯಿಸಿ ಆ ಬ್ಯಾನರ್ ಗಳನ್ನ ರಸ್ತೆಯಲ್ಲಿ ಬಿಸಾಕಿಸುವಂತ ಪ್ರವೃತ್ತಿ ಇದೆ ಅಲ್ಲ, ಅದು ನಿಜವಾಗಿಯೂ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಪಕ್ಷದ ಶಾಸಕರಾಗಿದ್ದವರು ಈ ರೀತಿಯಾದಂತ ಕೆಲಸ ಮಾಡಿದ್ದು ನಿಜಕ್ಕೂ ನನಗೆ ಬೇಸರ ತರಿಸಿರುವಂತದ್ದು. ಹಾಗಾಗಿ ಆ ವಿಚಾರದಲ್ಲಿ ನಾನು ದೂರನ್ನ ಕೊಟ್ಟಿದ್ದೀನಿ. ನಾನು ಟಿಕೆಟ್ ಆಕಾಂಕ್ಷಿ ಅನ್ನೋ ಕಾರಣಕ್ಕಾಗಿ ಇದು ಕುಯ್ದು ಹಾಕಿದ್ದಾರೆ ಅನ್ನೋ ಮಾಹಿತಿನೂ ನನಗೆ ಬಂತು. ಆ ನಂತರ ದಿನದಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಒಂದು ಕ್ಷೇತ್ರದಲ್ಲಿ 10-20 ಜನಗಳು ಇದ್ದಾರೆ, ಆದ್ರೆ ನಮ್ಮ ಕ್ಷೇತ್ರದಲ್ಲಿ ನಾನು ಒಬ್ಬನೇ ಆಕಾಂಕ್ಷಿ ಆಗಿದ್ದೀನಿ. ಟಿಕೆಟ್ ಆಕಾಂಕ್ಷಿ ನಮ್ಮ ವಿರುದ್ಧ ಟಿಕೆಟ್ ಕೇಳಬಾರದು ಅಂತ ಹೇಳಿ ಈ ನೀಚ ಮನಸ್ಥಿತಿ ಪ್ರದರ್ಶನ ಮಾಡಂತದ್ದು ನಿಜಕ್ಕೂ ಬಹಳ ದುರಂತ ಇದು. ಅಲ್ಲ ಭೀಮಶಂಕರ್ ಅವರೇ, ಈಗ ಬಿಜೆಪಿ ಶಾಸಕರು ಸುಭಾಷ್ ಗುತ್ತೇದಾರ್ ಅವರು ಅವರೇ ಯಾಕೆ ಇಂಥ ಒಂದು ಕೆಲಸವನ್ನ ಮಾಡ್ತಾರೆ? ಸ್ವಪಕ್ಷದವರೇ ಆಗಿದ್ಕೊಂಡು ಈ ರೀತಿಯಾಗಿ ಮಾಡ್ತಾರ ಅನ್ನೋ ಪ್ರಶ್ನೆಗಳು ಉದ್ಭವ ಆಗುತ್ತೆ ಅಲ್ವಾ? ಅಲ್ಲ, ನನ್ನ ಪ್ರಶ್ನೆ ಇರೋದು ಅದೇ, ನನ್ನ ಮನಸ್ಸಲ್ಲಿ ಇರೋದು ಅದನ್ನೇ. ನಾನು ಕಾಂಗ್ರೆಸ್ ಪಕ್ಷದ ನಾಯಕರ ಬ್ಯಾನರ್ ಗಳು ಹಾಕಿಲ್ಲ, ನಾನು ಜೆಡಿಎಸ್ ಪಕ್ಷದ ನಾಯಕರುಗಳ ಬ್ಯಾನರ್ ಗಳಲ್ಲಿ ಸ್ವಾಗತ ಹಾಕಿಲ್ಲ. ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರುಗಳ ಬ್ಯಾನರ್ ಗಳನ್ನೇ ಅವರು ಸಹಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ಅವರು ಭಾರತೀಯ ಜನತಾ ಪಕ್ಷದ ಯಾವ ಸಿದ್ಧಾಂತವನ್ನ ಅವರು ಒಪ್ಕೊಂಡಿದ್ದಾರೆ ಇಲ್ಲಿವರೆಗೂ ಶಾಸಕರಾಗಿ? ಮತ್ತೆ ಭಾರತೀಯ ಜನತಾ ಪಕ್ಷದ ಶಾಸಕನು ನಾನು ಅಂತ ಹೇಳ್ಕೋತಾರೆ, ಯಾವ ಪುರುಷಾರ್ಥ ಕೇಳ್ಕೋತಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಪಕ್ಷದ ಸಿದ್ಧಾಂತವೇ ಗೊತ್ತಿಲ್ಲದವರನ್ನ ತಂದು ಶಾಸಕರನ್ನಾಗಿ ಮಾಡಿದ್ರ ಫಲ ಇದು ಅಂತೇಳಿ ನನಗೆ ಅನಿಸ್ತಾ ಇದೆ. ಸೊ ಈಗ ನೀವು ದೂರನ್ನ ಕೊಟ್ಟಿದ್ದೀರಿ, ಸೊ ಆ ದೂರಿಗೆ ಸಂಬಂಧಪಟ್ಟಂತೆ ಏನಾದ್ರು ಕ್ರಮ ಅದ್ರ ಬಗ್ಗೆ ಏನಾದ್ರು ಮುಂದಾಗಿದ್ದಾರಾ? ನಾನು ಅಲ್ಲಿಯ ಠಾಣೆಯ ಪೊಲೀಸ್ ಅಧಿಕಾರಿಗಳಿಗೆ ಮನವಿನೂ ಮಾಡ್ಕೊಂಡಿದ್ದೇನೆ.
ನನಗೆ ಆ ವಿಚಾರದಲ್ಲಿ ಎಫ್ಐಆರ್ ಬೇಕು ಅಂತ ಹೇಳಿ ಅವರು ಇವತ್ತು ಎಫ್ಐಆರ್ ಕೊಡ್ತೀನಿ ಅಂತ ನನಗೆ ಹೇಳಿದ್ದಾರೆ. ಒಂದು ವೇಳೆ ಪೊಲೀಸ್ ಅಧಿಕಾರಿಗಳು ಸಹ ಆ ವ್ಯವಸ್ಥೆ ಜೊತೆಗೆ ಶಾಮಿಲ್ ಆಗಿ ಅವರೊಟ್ಟಿಗೆ ಕೆಲಸ ಮಾಡಿದ್ರೆ ನಾನು ಕೋರ್ಟಿಗೆ ಹೋಗ್ತೀನಿ, ಕೋರ್ಟ್ ಮೂಲಕನಾದರೂ ಎಫ್ಐಆರ್ ಮಾಡಿಸಿ ತಪ್ಪಿಸ್ತರಿಗೆ ಶಿಕ್ಷೆ ಆಗ್ಲೇಬೇಕು. ತಪ್ಪು ಮಾಡಿದವ್ರು ಯಾರೇ ಇರಲಿ ಮುಂದೆ ಕೃತ್ಯಗಳಲ್ಲಿ ಯಾರು ಭಾಗಿಯಾಗಬಾರದು ಅನ್ನೋದನ್ನ ನಾನು ಕೋರ್ಟ್ ಮುಖಾಂತರ ಆದರೂ ಅದನ್ನ ಸಾಬೀತುಪಡಿಸಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ನಾನು ಕೆಲಸ ಮಾಡ್ತೀನಿ. ಓಕೆ, ಥ್ಯಾಂಕ್ ಯು ಭೀಮಾಶಂಕರ್ ಅವರೇ. ಧನ್ಯವಾದಗಳು. News First, ಪ್ರತಿಕ್ಷಣ.